ಲಾಲಿಸಿ ಸ್ವಾಮಿ ಬೇಕಾಗಿಲ್ಲ. ರಮಣಿಯೊಡನೆ ಒಲಿದ ವೇಳೆ ಮರೆಯಲು ಅಲ್ಲದಾದ ನಾವೇನು ಬಾಬೇಗ ಸ್ವಾಮಿ ಬಾಬೇಗ ಸ್ವಾಮಿ ಬಾಬೇಗ ಮನಮೋಹನ ಸ್ವಾಮಿ ಬಾಬೇಗ ಮನಮೋಹನ. ಸ್ವಾಮಿ, ಹಾಗಾದರೆ ಯುದ್ಧವು ನಿಶ್ಚಯವಾಯಿತು. ನಾನು ಮೊದಲೇ ಹೇಳಲಿಲ್ಲವೇ, ಯುದ್ಧವೆಂದರೆ ನಿಮ್ಮ ಹೃದಯವು ನಲಿಯುವುದೆಂದು. ಅಪಾಯವಿಲ್ಲ ಪ್ರಿಯತಮೆ, ಯುದ್ಧವೆಂದು ಅವಶ್ಯಕ. ಆದರೆ ಇದೆಂತಹ ಯುದ್ಧ? ವಿಶ್ವ ಸೃಷ್ಟಿಯಲ್ಲಿ ಇಲ್ಲಿವರೆಗೂ ನಡೆಯದ ಅಚಿಂತ್ಯ ಹತ್ಯಾಕಾಂಡ. ಒಂದು ಕಡೆ ಕೌರವರ 11 ಅಕ್ಷೋಹಿಣಿ ಸೈನ್ಯದಳ, ಭೀಷ್ಮ, ದ್ರೋಣ, ಕರ್ಣ, ಕೃಪ ಇನ್ನು ಮುಂತಾದ ಮಹಾರಥಿಕರು. ಮತ್ತೊಂದು ಕಡೆ ಪಾಂಡವರ 7 ಅಕ್ಷೋಹಿಣಿ ಸೈನ್ಯದಳ. ಯುದ್ಧ ಮುಗಿದ ಮೇಲೆ ಈ ಮಾನವ ಜೀವರಾಶಿಯಲ್ಲಿ ಅದೆಷ್ಟು ಜನ ಜೀವಂತವಾಗಿ ಉಳಿಯುವರು? ಯುದ್ಧ ಯುದ್ಧ ಪ್ರಪಂಚದ ಅನಂತ ಪ್ರಳಯ, ಅಸೀಮ ಧ್ವಂಸ. ಪ್ರಭು, ಈ ಮಾನವ ಲೋಕವನ್ನು ಪ್ರಳಯಾವರ್ತದಿಂದ ರಕ್ಷಿಸಿ, ಅಧರ್ಮ ಆಕ್ರಮಣದಿಂದ ಧರ್ಮವು ರೂಪುಗಿಡದ ಹಾಗೆ ಶಾಂತಿ ಸಂಧಾನಕ್ಕಾಗಿ ಪ್ರಯತ್ನಿಸಿ ಪರಮಾತ್ಮ. ಶಾಂತಿಯಿಂದ ಸೃಷ್ಟಿಯು ವಿಕಾಸ ಆಗುವುದಿಲ್ಲ ಪ್ರೇಯಸಿ. ಪುರಾತನದ ಅಳಿವೆ ನೂತನ ಆವಿಷ್ಕಾರ. ಯುದ್ಧ ಎಂದು ಅವಶ್ಯಕ. ಆದರೆ ಈ ಯುದ್ಧದಲ್ಲಿ ನಾನೊಂದು ನೂತನ ಜಗತ್ತನ್ನು ನಿರ್ಮಿಸಿರುವೆನು. ನನ್ನ ಸಮರಗೀತೆಯು ಮಾನವರಿಗೆ ಪರಾಕಾಷ್ಠೆಯನ್ನು ಬೋಧಿಸುವುದು. ವೀರರ ರಕ್ತದಿಂದ ಪೃಥ್ವಿಯ ಕಲಶವನ್ನು ತೊಳೆಯಲು, ಕುರುಕ್ಷೇತ್ರ ಧೂಳಿನ ಒಂದೊಂದು ಕಣದಿಂದ ರಕ್ತ ರಸದಿಂದ ತೋಯಿಸಿ ವೀರ ದರ್ಪದಿಂದ ಸುಸಜ್ಜಿತವಾಗ ಮಾಡಿ ಪುಣ್ಯ ಬೀಜವೊಂದನ್ನು ನೆಡುವನು. ಆ ಬೀಜವು ಅಂಕುರಿಸಿ ಮರವಾಗಿ ದರ್ಶನ, ವಿಜ್ಞಾನ, ರಾಜನೀತಿ, ಧರ್ಮ ಮುಂತಾದ ಅನರ್ಘ್ಯ ಫಲಪುಷ್ಪಗಳನ್ನು ಈ ಜಗತ್ತಿಗೆ ನೀಡುವುದು. ಸ್ವಾಮಿ, ನಿಮ್ಮ ಸ್ಪರ್ಶವು ಮೃತ ಸಂಜೀವಿನಿ. ಈ ದೃಷ್ಟಿ ಮಾತ್ರದಿಂದಲೇ ಜಡ ಜಗತ್ತನ್ನು ಜೀವಂತವಾಗಿ ಮಾಡಬಲ್ಲದು. ಅದನ್ನುಳಿದು ಈ ರಕ್ತಪಾತದ ಅವಶ್ಯಕತೆ ಏಕೆ? ರುಕ್ಮಿಣಿ, ಕಾಳ ಸರ್ಪ ಕಚ್ಚಿದವರನ್ನು ಮೃತ್ಯು ಮುಖದಿಂದ ರಕ್ಷಿಸಬೇಕಾದರೆ ವಿಷಸ್ಪರ್ಶವಾದ ಅವಯವನ್ನು ಛೇದಿಸ ಹೊರತು ಮತ್ತಾವ ಉಪಾಯವಿಲ್ಲ ಪ್ರಿಯತಮೆ. ಆರ್ಯಾವರ್ತಕೀಗ ಅವಸ್ಥೆ ಉಂಟಾಗಿದೆ. ಅಭಿಮಾನ ಸುರೆಯಿಂದ ಪ್ರಮತ್ತರಾದ ಕ್ಷತ್ರಿಯರ ನರನಾಡಿಗಳಲ್ಲಿ ರಕ್ತಾಧಿಕ್ಯವು ಹೆಚ್ಚಾಗಿ ಅಧರ್ಮ ರೋಗದ ಅಂಕುರವು ಕಾಣಿಸಿಕೊಂಡಿದೆ. ಆ ರಕ್ತಕ್ಷಯವನ್ನು ಸಂಪೂರ್ಣ ನಾಶ ಮಾಡದೆ ಹೊರತು ಧರ್ಮ ಸಂಸ್ಥಾಪನೆ ಆಗುವುದಿಲ್ಲ ರುಕ್ಮಿಣಿ. ಇಷ್ಟೊಂದು ಜನರ ಮರಣದಿಂದ ಧರ್ಮ ಸಂಸ್ಥಾಪನೆ ಆಗುವುದೇ ಆದರೆ ಅಂತಹ ಧರ್ಮಕ್ಕೆ ಧಿಕ್ಕಾರವಿಲ್ಲ. ಸ್ವಾಮಿ, ಈ ಯುದ್ಧವನ್ನು ನಿಲ್ಲಿಸಲು ಮತ್ತೊಂದು ಸಾರಿ ಪ್ರಯತ್ನಿಸಿ ಈ ಘೋರ ಹತ್ಯಾಕಾಂಡವು ಕೊನೆಗೊಳ್ಳಲಿ. ರುಕ್ಮಿಣಿ, ಸ್ವಾಮಿ, ನಿನ್ನ ಮಾತಿನಂತೆ ಮತ್ತೊಂದು ಸಾರಿ ಶಾಂತಿ ಪ್ರಯತ್ನ ಕೂಡ ವಿಫಲವಾಗುವುದು. ಸಂಭ್ರಮಗೊಳಿಸಿದಾದಿ ದೇವತೆ ಅಂಬುದಿನಿಧಿಯಿಂದುದೈಸಿ ಎನ್ನಂ ಸಂಭ್ರಮಗೊಳಿಸಿದಾದಿ ದೇವತೆ ಜಾದುಗೈದನ್ನ ಹೃದಯ ರಂಗವ ಜಾದುಗೈದನ್ನ ಹೃದಯ ರಂಗವ ಮೋದದಿ ಸೆಳೆದ ಸದಮಲಸಿ ಮೋದದಿ ಸೆಳೆದ ಸದಮಲಸಿ ಅಂಬುದಿ ನಿಧಿ ಕಡಲ ಮಡಿಲಿ ಮೂಡಿ ಬಂದ ಕ್ಷಣ ಮೋಡಿ ಮಾಡಿದಿರೆಂದ ಕುಡಿ ನೋಟದಿ. ಕಡಲ ಮಡಿಲಿ ಮೂಡಿ ಬಂದ ಕ್ಷಣ ಮೋಡಿ ಮಾಡಿದಿರೆಂದ ಕುಡಿ ನೋಟದಿ. ನಾಡಿ ಮಿಡಿಸಿ ಎನ್ನ ಹೃದಯ ಪಲ್ಲಂಗಡಿ ನಾಡಿ ಮಿಡಿಸಿ ಎನ್ನ ಹೃದಯ ಪಲ್ಲಂಗಡಿ ಪವಡಿಸಲಾಶ್ರಯ ಬೇಡಿದ ಪ್ರಭುವೆ ಪವಡಿಸಲಾಶ್ರಯ ಬೇಡಿದ ಪ್ರಭುವೆ ಕಡಲ ಮಡಿಲಿಲಿ. ಆವ ದೇವಿಯು ನಿನ್ನ ಭಾವ ನಿರ್ಮಿತ
ನಿರ್ಮಿಸಿದಾಕೆ ನವಗುಣದ ತಿಶಯ ಭಾರ್ಗವಿ. ಆವ ದೇವಿಯುನ್ನ ಭಾವ ನಿರ್ಮಿಸಿದಾಕೆ ನವಗುಣದ ತಿಶಯ ಭಾರ್ಗವಿ. ಸುರಸತಿ ಭವಾನಿಯೋ ಬ್ರಹ್ಮ ನರಸಿಂಹ ದೇವಿಯೋ, ಸುರಸತಿ ಭವಾನಿಯೋ ಬ್ರಹ್ಮ ನರಸಿಂಹ ದೇವಿಯೋ, ನಿನ್ನ ರೂಪ ರಚಿಸಿದಂತ ಆ ಕುಂಚಗೆ ನಿತ್ಯ ಬಳುವಳಿಸಲುವೆ. ನಿನ್ನ ರೂಪ ರಚಿಸಿದಂತ ಆ ಕುಂಚಗೆ ನಿತ್ಯ ಬಳುವಳಿಸಲುವೆ. ಸುರಭಿಸುಬೋದಯದಿ ಸಿರಿದೇವಿಯ ವರಿಸಿದೆ ನೀ, ಸುರಭಿಸುಬೋದಯದಿ ಸಿರಿದೇವಿಯ ವರಿಸಿದೆ ನೀ. ಬಂದೆನ್ನ ಬಂದಿಯೋಳಾನಂದ ಪಡಿಸು, ಬಂದೆನ್ನ ಬಂದಿಯೋಳಾನಂದ ಪಡಿಸು. ಅಂಬುದಿ ನಿಧಿಯಿಂದ ಉದಯಿಸಿ ಎನ್ನಂ ಸಂಭ್ರಮಗೊಳಿಸಿದ ಅಧಿದೇವತೆ. ಅಂಬುದಿ ಜಾದುಗೈದೆನ್ನ ಹೃದಯ ರಂಗವ, ಜಾದುಗೈದೆನ್ನ ಹೃದಯ ರಂಗವ. ಮೋದದಿ ಸೆಳೆದ ಸದಮಯಸಿ, ಮೋದದಿ ಸೆಳೆದ ಸದಮಯಸಿ. ಅಂಬುದಿ ನಿಧಿ ಆವ ದೇವನು ನಿಮ್ಮ ಭಾವ ನಿರ್ಮಿಸಿದಾಗ ನವಗುಣ ಶೀಲ ಜನಾರ್ದನ. ಆವ ದೇವನು ನಿಮ್ಮ ಭಾವ ನಿರ್ಮಿಸಿದಾಗ ನವಗುಣ ಶೀಲ ಜನಾರ್ದನ. ಬ್ರಹ್ಮ ನರಸಿಂಹ ದೇವಿಯೋ, ಬಲರಾಮದೇವರಿಗೆ ಭೂಪನ, ಬಲಭದ್ರದೇವರಿಗೆ ಭೂಪನ. ಕ್ಷೇಮವೇನೆ ಸಕಲ ಪ್ರಜೆಗಳು ಹೊಂದೆ. ಕ್ಷೇಮವೇನೆ ಸಕಲ ಪ್ರಜೆಗಳು ಹೊರಮಂದಿ ಹೊರಮಂದಿ ಶೇಖರ. ಕ್ಷೇಮವೇನೆ ಸಕಲ ಪ್ರಜೆಗಳು ಮಂತ್ರಿ ಸೋತಲಿರುತ್ತರು ಸಾಕ್ಷು ರಾಜರು, ಸೋತಲಿರುತ್ತರು ಸಾಕ್ಷು ರಾಜರು. ಕಪ್ಪ ಕಾಡಿಗೆ ತಂದು ಪ್ರೀವರಿ. ಕ್ಷೇಮವೇ ಸಕಲ ಪ್ರಜೆಗಳು ಪರಮಂತ್ರಿ ಶೇಖರ. ಕ್ಷೇಮವೇ ಸಕಲ ಪ್ರಜೆಗಳು ಮಂತ್ರಿ. ಮಹಾಪ್ರಭು, ನಮ್ಮ ರಾಜ್ಯದಲ್ಲಿ ಮಳೆ ಬೆಳೆ ಇಲ್ಲ, ಸುಖವಾಗಿರುವರೆ. ಅಲ್ಲದೆ ದೇಶಾದಿದೇಶ ರಾಜರು
ನಮಗೆ ಕೊಡಬೇಕಾದ ಕಪ್ಪ ಕಾಣಿಕೆಯನ್ನು ಒಪ್ಪಿಸ್ತಾ ಇರುವರೆ ಅದನ್ನು ತಿಳಿಸಲಾಗೋ ಬೇಡಪ್ಪ. ಲಾಲಿಸೈ ಪ್ರಭು ಹೇಳುವ ಪರಿಯ ಲಾಲಿಸೈ ಪ್ರಭು ಲಾಲಿಸೈ ಪ್ರಭು ಹೇಳುವ ಪರಿಯ ಲಾಲಿಸೈ ಪ್ರಭು ನಮ್ಮ ರಾಜ್ಯದಲ್ಲಿ ಪರಮ ಹರುಷದಿಂದ ನಮ್ಮ ರಾಜ್ಯದಲ್ಲಿ ಪರಮ ಹರುಷದಿಂದ ಪ್ರಜೆಗಳೆಲ್ಲರೂ ಸುಖದಿಂದಿರುವರು ಪ್ರಜೆಗಳೆಲ್ಲರೂ ಸುಖದಿಂದಿರುವರು ಲಾಲಿಸೈ ಪ್ರಭು ಬೇಡುವ ಪರಿಯ ಲಾಲಿಸೈ ಪ್ರಭು ಲಾಲಿಸೈ ಪ್ರಭು ಬೇಡುವ ಪರಿಯ ಲಾಲಿಸೈ ಪ್ರಭು. ಮಹಾಪ್ರಭು, ಮಂತ್ರಿ, ನಮ್ಮ ರಾಜ್ಯದಲ್ಲಿ ನಮ್ಮ ಪ್ರಜೆಗಳು ಭಗವದ್ ಭಕ್ತಿಯುತವಾಗಿ ಸುಖ ಸಂತೋಷದಿಂದ ಬಾಳುತ್ತಿರುವರು. ಮತ್ತೇನಪ್ಪಣೆ ಮಹಾಪ್ರಭು? ಬರೇ ಮಂತ್ರಿ, ನಿನ್ನಂತ ಮಂತ್ರಿಯು ನನ್ನ ಇರುವಾಗ ನನ್ನ ರಾಜ್ಯಕ್ಕೆ ಕುಂದು ಏನು ನಿನ್ನ ಪೀಠವನ್ನು ಪರಿವಹಿಸು. ಅಪ್ಪಣೆ ಮಹಾಪ್ರಭು. ಸೈನ್ಯದ ಪ್ರಭು, ಸೈನ್ಯಾಧಿಪ ಸೈನ್ಯವೇನು ತೋರು ಸೈನ್ಯಾಧಿಪ ಸೈನ್ಯಾಧಿಪ ಸೈನ್ಯವೇನು ತೋರು ಸೈನ್ಯಾಧಿಪ ಸೈನ್ಯಾಧಿಪ ಸೈನ್ಯಾಧಿಪ. ಸೈನ್ಯದೇಶ, ನಮ್ಮ ಸೈನ್ಯವು ಯಾವ ರೀತಿಯಿಂದ ಇರುವುದು? ನಮ್ಮ ಸೈನ್ಯವು ಯಾವ ರೀತಿಯಿಂದ ಇರುವುದು ಅದನ್ನು ತಿಳಿದು ನಾವು ಧರಣಿ ಬರೋಣ ಈ ಧರಣಿ ಬಾ ಬೆಳೆ ಬಿಡೋ ಚಿಂತೆಯ ವೈರಿ ಧರಣಿ ಪಾಲ ಧರಣಿ ಬಾ ಬೆಳೆ ಬಿಡೋ ಚಿಂತೆಯ ನೀ ಧರಣಿ ಬಾ ಬೆಳೆ ಬಿಡೋ ಚಿಂತೆಯ ನೀ ಧರಣಿ ಬಾ ಬೆಳೆ ಬಿಡೋ ಚಿಂತೆಯ ಚಿಂತೆಯ. ಪ್ರಭು, ನಮ್ಮ ಸೈನ್ಯವು ಯಾವ ರೀತಿ ಇರೋದಂದ್ರೆ ಮೂಷಕವನ್ನು ಕಂಡ ಮಾರ್ಜಾಲದಂತೆ ಶತ್ರು ಸೈನ್ಯವನ್ನು ಸೆರೆ ಹಿಡಿದು ವಿಜಯ ದರ್ಪದಿಂದ ಮೆರೆದಿಸುವುದು. ಏನಪ್ಪಣೆ ಪ್ರಭು? ಸೈನ್ಯಾಧ್ಯಕ್ಷ, ಇನ್ನೊಂದು ಸೈನ್ಯಾಧ್ಯಕ್ಷನು ನನ್ನ ರಾಜ್ಯದಲ್ಲಿ ಇರುವಾಗ ನನ್ನ ರಾಜ್ಯಕ್ಕೆ ಕುಂದಿಕೊಂಡ್ರೆ ಏನು? ನಿನ್ನ ಪೀಠವನ್ನು ಪರಿಗಣಿಸು. ಮಹಾಪ್ರಭುಗಳಿಗೆ ಜಯವಾಗಲಿ. ಕೆಳಗೆ ವರ್ತಮಾನವೇನು? ದಯಮಾಡಿ ಸ್ಟೇಜ್ ಮ್ಯಾನೇಜರ್ಗಳ ಕೈ ಮುಗಿತೀನಿ. ಹೊರಗಡೆ ದುರ್ಯೋಧನನು ಬರುತ್ತಿರುವನು. ಬರಲಿ, ಬಹಳ ಸಂತೋಷ. ಅವರನ್ನು ಮರ್ಯಾದೆಯಿಂದ ಕರೆದುಕೊಂಡು ಬನ್ನಿ. ಆಗಬಹುದು ಮಹಾಪ್ರಭು. ಗುರುದೇವರಿಗೆ ನಮಸ್ಕರಿಸಿದೆ. ಕೌರವಾದಿನ ಮಂಗಳವಾದಿ ಇಲ್ಲಿ ಈ ಪೀಠವನ್ನು ಅಲಂಕರಿಸು. ಬಲೆ ಯಾರಲ್ಲಿ ನರ್ತಕಿಯನ್ನು ಬರಮಾಡತಕ್ಕದ್ದು ಆನಂದ ಪಡೆದು ನಾವು
ಅಂದದ ಶಿಲೆ ಎರಡು ನಲಿದಾಡಿವೆ ಅಂದದ ಶಿಲೆ ಎರಡು ನಲಿದಾಡಿವೆ ಅದರ ಪನ್ನೀರ ಪರಿಮಳ ಹೂಬಿರಿದು ಅಂದದ ಶಿಲೆ ಎರಡು ನಲಿದಾಡಿವೆ ಮೋಹಿನಿ ಎನ್ನುವುದು ಅವಳೆಸರಲ್ಲವೇ ಮನಮೋಹ ತುಂಬಿದ ಚೆಲುವಲ್ಲವೇ ಮೋಹಿನಿ ಎನ್ನುವುದು ಅವಳೆಸರಲ್ಲವೇ ಮನಮೋಹ ತುಂಬಿದ ಚೆಲುವಲ್ಲವೇ ನಾಯಕನೇ ಅಲ್ಲವೇ ನಾಯಕನೇ ನಿನಗೆ ಈವು ಅಲ್ಲವೇ ನಾಯಕನೇ ನಿನಗೆ ಈವು ಅಲ್ಲವೇ ಮನಸ್ಸನ್ನು ಸೆಳೆಯುವ ಚೆಲುವಲ್ಲವೇ ನನ್ನ ಮನಸ್ಸನ್ನು ಸೆಳೆಯುವ ಚೆಲುವಲ್ಲವೇ ಅಂದದ ಶಿಲೆ ಎರಡು ನಲಿದಾಡಿವೆ ಅದರ ಪನ್ನೀರ ಪರಿಮಳ ಹೂಬಿರಿದು ಅಂದದ ಶಿಲೆ ಎರಡು ನಲಿದಾಡಿವೆ ಸಾಸ ಸಾಸ ಪದ ಸಾಸ ಸಾಸ ಪದ ಸಾಸ ಸಾಸ ಪದ ದಸರೀರಿ ರೀರಿ ದಸರೀರಿ ರೀರಿ ದಸಗಾರಿ ಗಾರಿ ಗರಿ ಸತ್ತ ಪದ ಸಸ್ಸ ಪದ ಸಸ್ಸ ಪದ ಸಸ್ಸ ದ ಪದ ದಸರೀರಿ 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 ಗರಿ ಸಸ್ಸ ಪದ ಸಾಸ ಸಾಸ ಪದ ಸಾಸ ಸಾಸ ಪದ ಸಾಸ ಸಾಸ ಪದ ದಸರೀರಿ ರೀರಿ ದಸರೀರಿ ರೀರಿ ದಸಗಾರಿ ಗಾರಿ ಗರಿ ಸತ್ತ ಸರಿಗ ಪದ ಪಗರಿ ಗಗ್ಗ ಪದ ಸರಿ ಗರಿ ಸರಿ ಸತ್ತ ಸರಿಗ ಪದ ಪಗರಿ ಗ ಗ ಪದ ಸರಿ ಗರಿ ಸರಿ ಸಾ ಸಾ ಸರಿಗ ಪದ ಪಗರಿ ಗ ಗ ಪದ ಸರಿ ಗರಿ ಸರಿ ಸಾ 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 ಸದ ಸದ ಪಗ ದ ಪದ ಪಗರಿ ಬಪ್ಪ ಗ ಪಗರಿ ಸರಿ ಪದ ಸ ಸ ದ ಸದ ಪಗ ದ ಪದ ಪಗರಿ ಬವ ಗ ಪಗರಿ ಸರಿ ಗ ಪದ ಸ ದಸದ ಪಗ ದದ ಪದ ಪಗ ರಿ ಬಬ ಗ ಪಗ ರಿ ಸರಿ ಗ ಪದ ಸ ಸಾರಿ ಗ ಗ ರಿ ಗ ಪ ರಿ ಗ ಪದ ಸ ರಿ ಗ ಪದ ಸ ರಿ ಗ ಪದ ರಿ ಗ ಪದ ಸ ರಿ ಗ ಪದ ಸ ರಿ ಗ ಪದ ರಿ ಗ ಪದ ಸ ರಿ ಗ ಪದ ಸ ರಿ ಗ ಪದ ಮುತ್ತಿನ ಮಾಲೆಯ ಕಟ್ಟಿ ತಂದಿಗ ಎಳ್ಳೊಂದು ಆಸೆಯ ತುಂಬಿದ ತುಂಬಿಯ ರೀತಿ ತಾನೊಂದು ಮುತ್ತಿನ ಮಾಲೆಯ ಕಟ್ಟಿ ತಂದಿಗ ಎಳ್ಳೊಂದು ಆಸೆಯ ತುಂಬಿದ ತುಂಬಿಯ ರೀತಿ ತಾನೊಂದು ತಗದತ್ತೈ ಎಂದು ನಾಟ್ಯವಾಡುತ್ತ ಬರುವುದು ಮತ್ತೊಂದು ಸಂಗೀತದ ಸ್ವರಜೀತೆ ಆಡುತ್ತ ನಲಿಯುವುದು ತಾನೊಂದು ಮುತ್ತಿನ ಮಾಲೆಯ ಕಟ್ಟಿ ತಂದಿಗ ಎಳ್ಳೊಂದು ಆಸೆಯ ತುಂಬಿದ ತುಂಬಿಯ ರೀತಿ ತಾನೊಂದು ತಗದತ್ತೈ ಎಂದು ನಾಟ್ಯವಾಡುತ್ತಾ ಬರುವುದು ಮತ್ತೊಂದು ಸಂಗೀತದ ಸ್ವರಜೀತೆ ಆಡುತ್ತ ನಲಿಯುತ್ತಾನೊಂದು ಮುಖದಲ್ಲಿ ಮುಖವಿಟ್ಟು ಹಾಡುತ್ತ ಬರುವುದು ಶಿಲೆಗಳು ಮುಖದಲ್ಲಿ ಮುಖವಿಟ್ಟು ಹಾಡುತ್ತ ಬರುವುದು ಬರುವುದು ಮುಖದಲ್ಲಿ ಮುಖವಿಟ್ಟು ಹಾಡುತ್ತ ಬರುವುದು ಮುಖದಲ್ಲಿ ಮುಖವಿಟ್ಟು ಹಾಡುತ್ತ ಬರುವುದು ಹಾಡುತ್ತ ಬರುವುದು ದುಂಬಿಯ ತೆರೆದಿ ಹಾಡುತ್ತ ಬರುವುದು ದುಂಬಿಯ ತೆರೆದಿ ಹಾಡುತ್ತ ಬರುವುದು ದುಂಬಿಯ ತೆರೆದಿ ಹಾಡುತ್ತ ಬರುವುದು ದುಂಬಿಯ ತೆರೆದಿ ಅಂದದ ಶಿಲೆ ಎರಡು ನಲಿದಾಡಿವೆ ಅದರ ಪನ್ನೀರ ಪರಿಮಳ ಹೂಬಿರಿದು ಅಂದದ ಶಿಲೆ ಎರಡು ನಲಿದಾಡಿವೆ
ತಗದಿಮಿ ತಗ ಚೆಂಡು ತಗದಿಮಿ ತಗ ಚೆಂಡು ತಗದಿಮಿ ತಗ ಚೆಂಡು ದಾಮ್ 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 ತಗದಿಮಿ ತಗ ಚೆಂಡು ತಗದಿಮಿ ತಗ ಚೆಂಡು ತಗದಿಮಿ ತಗ ಚೆಂಡು ತೈ ತೈ ಥೈ ತಗದಿಮಿ ತಗ ಚೆಂಡು ತಗದಿಮಿ ತಗ ಚೆಂಡು ತಗದಿಮಿ ತಗ ಚೆಂಡು ತಗಿಡ್ದಾಮ್ ತಗಿಡ್ದಾಮ್ ತಗದಿಮಿ ತಗ ಚೆಂಡು ತಗದಿಮಿ ತಗ ಚೆಂಡು ತಗದಿಮಿ ತಗ ಚೆಂಡು ತಗಿಡ್ದಾಮ್ ತಗಿಡ್ದಾಮ್ ತಗದಿಮಿ ತಗ ಚೆಂಡು ತಗಿಡ್ದಾಮ್ ತಗಿಡ್ದಾಮ್ ತಗದಿಮಿ ತಗ ಚೆಂಡು ತಗಿಡ್ದಾಮ್ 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 ತಗದಿಮಿ ತಗ ಚೆಂಡು ತಗದಿಮಿ ತಗ ಚೆಂಡು ತಗದಿಮಿ ತಗ ಚೆಂಡು ತಗದಿಮಿ ತಜ್ಜಂ ತಗಜಂ ತಗಿಟಜಂ ತದಿಗಿನ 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 ತಜ್ಜಂ ತಗಜಂ ತಗಿಟಜಂ ತದಿಗಿನ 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 ತಜ್ಜಂ ತಗಜಂ ತಗಿಟಜಂ ತದಿಗಿನ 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 ತಗದಿಮಿ ತಗ ಚೆಂಡು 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 ತಗದಿಮಿ ತದಿತ್ತ ತಗ ತದಿತ್ತ ತಗದಿಗ ತದಿತ್ತ ತದಿಗಿನ ಅತೋ ತದಿಗಿನ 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 ಪಗಿನ ಬಾ ಪಗ ಪಗಿನ ಬಾ ಪಗ ಬಿಗ ಪಗಿನ ಬಾ ಹಬ ಗಿನ ಹಬ ಹಬ ಗಿನ ಬಾ ಪಗ ಪಗಿನ ಪಗ ಪಗಿನ ಪಗ ಪಗಿನ ಪಗಿನ ಬಾ ಪಗ ಪಗಿನ ಬಾ ಪಗ ಬಿಗ ಪಗಿನ ಬಾ ಹಬ ಗಿನ ಬಾ ಹಬ ಗಿನ ಬಾ ಪಗ ಪಗಿನ ಪಗ ಪಗಿನ ಪಗ ಪಗಿನ ತದಿಗಿನ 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 ತಗದಿಮಿ ತಗ ಚೆಂಡು ತಗದಿಮಿ ತಗ ಚೆಂಡು ತಗದಿಮಿ ಹಾ ತಗದಿಮಿ ತಗ ಚೆಂಡು ತಗದಿಮಿ ತಗ ಚೆಂಡು ತಗದಿಮಿ ತಗ ಚೆಂಡು ತಗದಿಮಿ ತಾ ತುಂಗ ತಕ್ಕ ತುಂಗ ದಿಗಿದ ಕೋದಕ್ಕ ತುಂಗ ದಿಗಿ ತಗ ದಿಗಿ ತಗ ದಿಗಿ ತಗ ಥೈ ದಿಗಿ ತಗ ದಿಗಿ ತಗ ದಿಗಿ ತಗ ಥೈ ದಿಗಿ ತಗ ದಿಗಿ ತಗ ದಿಗಿ ತಗ ಥೈ ದಿಗಿ ತಗ ಥೈ ದಿಗಿ ತಗ ದಿಗಿ ತಗ ತಾ ತುಂಗ ತಕ್ಕ ತುಂಗ ದಿಗಿದ ಕೋದಕ್ಕ ತುಂಗ ದಿಗಿ ತಗ ದಿಗಿ ತಗ ದಿಗಿ ತಗ ಥೈ ದಿಗಿ ತಗ ದಿಗಿ ತಗ ದಿಗಿ ತಗ ಥೈ ದಿಗಿ ತಗ ದಿಗಿ ತಗ ದಿಗಿ ತಗ ಥೈ ದಿಗಿ ತಗ ಥೈ ದಿಗಿ ತಗ ಥೈ ದಿಗಿ ತಗ ತಾ ತುಂಗ ತಕ್ಕ ತುಂಗ ದಿಗಿದ ಕೋದಕ್ಕ ತುಂಗ ದಿಗಿ ತಗ ದಿಗಿ ತಗ ದಿಗಿ ಥೈ ದಿಗಿ ತಗ ದಿಗಿ ತಗ ದಿಗಿ ಥೈ ದಿಗಿ ತಗ ದಿಗಿ ತಗ ದಿಗಿ ತಗ ಥೈ ದಿಗಿ ತಗ ಥೈ ದಿಗಿ ತಗ ಥೈ ದಿಗಿ ತಗ ದಿಗಿ ತಗ ಥೈ ದಿಗಿ ತಗ ಥೈ ದಿಗಿ ತಗ ದಿಗಿ ತಗ ಥೈ ದಿಗಿ ತಗ ಥೈ ದಿಗಿ ತಗ ಥೈ ಅಂದದ ಶಿಲೆ ಎರಡು ನಲಿದಾಡಿವೆ ಅದರ ನೀರ ಪರಿಮಳ ಹೂಬಿರಿದು ಅಂದದ ಶಿಲೆ ಎರಡು ನಲಿದಾಡಿವೆ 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 ಆ ಶಿಲೆ ಎರಡು ನಲಿದಾಡಿವೆ ಯಾರಲ್ಲಿ ನರ್ತಕಿಯರಿಗೆ ಸೂಕ್ತವಾದ ಬಹುಮಾನವನ್ನು ಕೊಟ್ಟುಗೊಳಿಸಿ ನರ್ತಕಿಯರೇ ಮಹಾಪ್ರಭುಗಳು ಬಹುಮಾನವನ್ನು ಕೊಟ್ಟಿದ್ದಾರೆ. ಗುಂಡಣ್ಣವರು ಹೇಳಿದಂಗೆ ಬೆಳಗ್ಗೆನೇ ಇಸ್ಕೊಳ್ಳಿ. ಕೌರವ ಕೌರವ ಗುರುದೇವ ಏನು ಬಂದದು ಕಾರ್ಯವೇನು? ನಿನ್ನ ರಾಜ್ಯದಲ್ಲಿ ಸುಖ ಸಂಪಾದನೆಯಿಂದ ಎಲ್ಲ ಸುಖವಾಗಿರುವವರೇ. ಗುರುದೇವ ಓಂಡವರಿಗೂ ನಮಗೂ ಯೋಧವು ಸಂಕಟಿಸಿರುವುದು. ಆದರೆ ನಾನೀಗಾಗಲೇ ಕೃಷ್ಣನನ್ನು ಕಂಡು ನಿಮ್ಮಗಳ ಸಹಿತ ಯೋಧವರ ಸೈನ್ಯವನ್ನೇ ಪಡೆದು ಬಂದಿರುವೆನು. ಈಗ ತಮ್ಮ ಆಶೀರ್ವಾದವನ್ನು ಬೇಡಲು ಬಂದಿರುವೆನು. ಕೌರವ ನನ್ನ ಸೈನ್ಯವನ್ನು ಕೌರವ ನನ್ನ ಸಹಾಯ ಪಡೆದ ಮೇಲೆ ನಿನಗೆ ಜಯವು ಉಂಟಾಗುವುದು. ನೀನು ಓಡುವವನಾಗು, ಇದಕ್ಕೆ ಸಿದ್ಧಪಡುವುದನಾಗೋ. ಧನ್ಯ ಗುರುದೇವ ಧನ್ಯ. ಫಲಿಸಿತು ಎನ್ನ ಕಾರ್ಯವ ಫಲಿಸಿತು ಎನ್ನ ಕಾರ್ಯವ ಬಲುವಿರೋನೆ ಅಲಗರನ ಸೈನ್ಯತೆ ಫಲಿಸಿತು ಎನ್ನ ಕಾರ್ಯವ ಬೇರವಟ ಹೊಟ್ಟು ತೊಯ್ನಿ ನೋರುಣಿ ಹೇಳಾರುತ್ತಾರೆ ಬೇರವಟ ಹೊಟ್ಟು ತೊಯ್ನಿ ನೋರುಣಿ ಹೇಳಾರುತ್ತಾರೆ ಸಾರಿ ಕೊಲ್ಲರಿ ಮಗಳ ಎರಿದು ಛಲದಿನ ಸಾರಿ ಕೊಲ್ಲರಿ ಮಗಳ ಎರಿದು ಛಲದಿನ ಫಲಿಸಿತು ಎನ್ನ ಕಾರ್ಯ ವಿರೋಧಿ ಅಲಗರನ ಸೈನ್ಯತೆ ಫಲಿಸಿತು ಎನ್ನ ಕಾರ್ಯ ಫಲಿಸಿತು ಎನ್ನ ಕಾರ್ಯ ಫಲಿಸಿತು ಎನ್ನ ಕಾರ್ಯ. ದುರ್ಯೋಧನನಿಗೆ ವಿವೇಕನ್ನು ಹೇಳಿದರೂ ಅವನು ನನ್ನ ಮೇಲೆ ಕುಪಿತನಾಗಿ ನನ್ನ ಅಗ್ರಜನಾದ ಬಲಭದ್ರನ ಬಳಿಗೆ ಹೋಗಿ ಯುದ್ಧದ ಸಹಾಯವನ್ನು ಪಡೆದು ಹಿಂದಿರುಗಿರುವೆನು. ಇನ್ನಗ್ರಜನೋ ಅಲಾಯುಧವನ್ನು ಹಿಡಿದು ನಿಂತರೆ ಆತನನ್ನು ಜಯಿಸಲು ಯಾರಿಂದಲೂ ಸಾಧ್ಯವಿಲ್ಲ.
ಈಗ ನಾನು ಒಂದು ಉಪಾಯವನ್ನು ಹುಡುಕುವೆ. ನನ್ನ ಮಾಯೆಯಿಂದ ಗೋವನ್ನು ನಿರ್ಮಿಸಿ ಮಾರ್ಗ ಮಧ್ಯದಲ್ಲಿ ಅಗ್ರನಿಗೆ ತೊಂದರೆಗೊಳಿಸಿದರೆ ಆಲೋಚಿಸಲು ನನ್ನ ಬಳಿಗೆ ಬರುವೆನು. ಆಗ ನಾನು ದುರ್ಯೋಧನ ಚಿಂತೆಯನ್ನು ಮರೆಸಿ ಅಗ್ರಜ್ ಭೂಸಂಚಾರಕ್ಕೆ ಕಳಿಸುವೆನು. ಅದು ಅಗ್ರಜನು ಇತ್ತಲೇ ಬರುತ್ತಿರುವನು. ಯೋಗ ಮಾಯೆ ಜಾಗೃತಳಾಗು. ಬೇಗ ಪಶುರೂಪವನ್ನು ತಾಳಿ ಬಲಭದ್ರನನ್ನು ಹಿಂಬಾಲಿಸು. ಮಲ್ಲಿ ಮಲ್ಲಿಗೆ ಜಾಜಿ ಬಳಗಳಲ್ಲೇ ಮಲ್ಲಿ ಮಲ್ಲಿಗೆ ಜಾಜಿ ಬಳಗಳಲ್ಲೇ ಮಲ್ಲಿ ಮಲ್ಲಿಗೆ ಜಾಜಿ ಬಳಗಳಲ್ಲೇ ಎಲ್ಲಿ ನೋಡಲು ಸೋಜಿಕಂ ಅಲ್ಲಲ್ಲಿ ಎಲ್ಲಿ ನೋಡಲು ಸೋಜಿಕಂ ಅಯ್ಯೋ ಮಲ್ಲಿ ಮಲ್ಲಿಗೆ ಜಾಜೆ ಬಲಗಳಲ್ಲೇ ಮಲ್ಲಿ ಮಲ್ಲಿಗೆ ಜಾಜೆ ಬಲಗಳಲ್ಲೇ ಎಲ್ಲಿ ನೋಡಲು ಸೋಜಿಕಂ ಅಲ್ಲಲ್ಲಿ ಎಲ್ಲಿ ನೋಡಲು ಸೋಜಿಕಂ. ಏನು ಈ ವನವು ಎಷ್ಟು ಆನಂದವಾಗಿ ತೋರಿಸಿರೋ, ಈ ವನವು ಎಷ್ಟು ರಮಣೀಯಾಗಿ ತೋರಿಸಿರುವುದಲ್ಲ. ಏನಿದು ಈ ಗೋವು ನನ್ನೇ ತಿಮಿರು ಬರುತ್ತಿದ್ದುವಲ್ಲ, ಏನು ಮಾಡೋದು, ಈ ಕಲಿಯಿಂದ ಇಸುತ್ತೇನೆ. ಹೋಗ. ಏನು ಮಾಯೇ? ಅಯ್ಯೋ ಏನಪ್ಪ ಈ ಒಂದ ಕಲ್ಲ ಎಸೆದ ಕೂಡಲೇ ಗವತ್ತೆಗೆ ಪ್ರಾಣ ಬಿಟ್ಟಿತ್ತಲ್ಲಪ್ಪ. ಅಕಟ ಕಟ ಗವತ್ಯೆ ಮಾಡಿ ಪಾಪಕ್ಕೆ ಗುರಿಯಾದೆ. ಅಕಟ ಕಟ ಗೌವತ್ಯವ ಮಾಡಿ ಪಾಪಕ್ಕೆ ಗುರಿಯಾದೆ. ಹಾ ಶಿವ ಶಿವ, ನಾನು ಪಾಪಕ್ಕೆ ಗುರಿಯಾದೆ. ಕೃಷ್ಣ ಬೇಗ ಬಾ, ಬೇಗ ಬಾ. ಅಗ್ರಜ, ನನ್ನನ್ನೇಕೆ ಈ ರೀತಿ ಕೂಗಿಕೊಂಡಿರಲಿಲ್ಲ? ಹಸ್ತಿನಾವತಿಗೆ ಹೊಡೆದ ರಥವನ್ನು ಸಿದ್ಧಗೊಳಿಸಲೇ? ಯಾವುದು ಈ ಗೋವು ಮಲಗಿರುವುದಲ್ಲ? ಕೃಷ್ಣ ಏನಂತಾಗಿ ಹೇಳಲ್ಲಪ್ಪ, ಈ ಗೋವು ನನ್ನನ್ನು ತಿಮೇರು ಬರ್ತಿತ್ತಪ್ಪ. ಒಂದ ಕಲ ಹೆಸರು ಕೂಡಲೇ ಪ್ರಾಣ ತೆಗಿ ಮಾಡಿಕೊಂಡು ಹೊಡಿತಲ್ಲಪ್ಪ. ನಿನ್ನ ಕೈಯಾರೆ ಗೋಹತ್ಯೆ ಆಯಿತೆ. ಹೌದಪ್ಪ ಕೃಷ್ಣ, ಇದಕ್ಕೆ ಯಾವುದಾದ್ರೂ ಒಂದು ಉಪಾಯವನ್ನು ಹೇಳೋಣಾಗಪ್ಪ. ಉಪಾಯ ಉಪಾಯ ನಮ್ಮ ಗುರುಗಳಾದ ಸಾಂದೀಪಿನಿ ಮುನಿಗಳು ಹೇಳುತ್ತಿದ್ದರು. ಅಜ್ಞಾನದಿಂದ ಗೋಹತ್ಯೆ ಮಾಡಿದವರು ಪಶುಪತಿಯನ್ನು ಧ್ಯಾನಿಸುತ್ತಾ ಪುರಪ್ರವೇಶ ಮಾಡದೆ 21 ದಿನಗಳ ಕಾಲ ಭೂಸಂಚಾರವನ್ನು ಮಾಡಿಕೊಂಡು ಬಂದರೆ ಈ ಗೋಹತ್ಯ ದೋಷ ಪರಿಹಾರವಾಗುವುದೆಂದು ಹೇಳುತ್ತಿದ್ದರು. ಆದರೆ ನೀನು ಆ ರೀತಿ ಮಾಡಲು ಸಾಧ್ಯವಿಲ್ಲ. ಅದೇ ಕಾವಲ್ಲ, ನೀನು ದುರ್ಯೋಧನನಿಗೆ ಯುದ್ಧದಲ್ಲಿ ಸಹಾಯ ಮಾಡುವೆನೆಂದು ಮಾತು ಕೊಟ್ಟಿರುವುದನ್ನು ಮರೆತು ಬಿಟ್ಟೆ ಅಗ್ರಜ. ಕೃಷ್ಣ, ದುರ್ಯೋಧನ ಗೆದ್ದರೆ ನನಗೆ ಬರಬೇಕಾದ ಬಹುಮಾನವು ಏನು? ಕೌರವರು ಇದು ಧರ್ಮರಾಯರು ಬಂದರಿಗೆ ಕೌರವರು ಗೆದ್ದರೆ ನನಗೆ ಬರುವ ಬಹುಮಾನವು ಏನು? ನನ್ನ ಪಾಪವು ಪರಿಹಾರವಾದರೆ ಸಾಕು, ನಾನಿನ್ನು ಹೋಗುತ್ತೇನೆ. ರಾಜರಲ್ಲಿ ಎಚ್ಚರಿಕೆ. ಅಗ್ರಜ ಅಗ್ರಜ ಅಗ್ರಜ
ಅಗ್ರಜ. ಅಯ್ಯೋ ಅಯ್ಯೋ, ಹೊರಟೇ ಹೋದನಲ್ಲ. ನಾನು ಈ ರೀತಿ ಇವನನ್ನು ಓಡಿಸುತ್ತಿದ್ದರೆ ನನ್ನ ಕಾರ್ಯಗಳು ಒಂದೂ ಸಾಗುತ್ತಿರಲಿಲ್ಲ. ಈತನು 21 ದಿನಗಳ ಕಾಲ ಭೂಸಂಚಾರವನ್ನು ಮುಗಿಸಿಕೊಂಡು ಬರುವಷ್ಟರಲ್ಲಿ ನಾನು ಈ ಕುರುಕ್ಷೇತ್ರ ಯುದ್ಧವನ್ನು ಸಮಾಪ್ತಿ ಮಾಡುವೆನು. ವಸುಧೆಯುಳು ದೃಪದ ರಾಜನಿಗೆ ಸುತೆಯಾಗಿ ದೇಶಪತಿಯಾದ ಪಾಂಡುರಾಜನಿಗೆ ಸೊಸೆಯಾಗಿ ಅಸಮಸಾಹಸಿಗಳಾದ ಪಾಂಡವರಿಗೆ ಸತಿಯಾಗಿ ಉಸಿರಣವಾದ ವ್ಯಸನವೆನಗೆ ದಹಿಪಿತೆ ಜಾಗದಿ. ಸಾಗಿದೂರ ವಿಧಿಯ ಘೋರ ದಹಿಪುತಿದೆ ದವಾನಿಜ್ವಾಲ. ಸಾಗಿದೂರ ವಿಧಿಯ ಘೋರ ದಹಿಪುತಿದೆ ದವಾನಿಜ್ವಾಲ. ಕೃಷ್ಣ ವಾಸುದೇವ ಅಂದು ನೊಂದು ನಿಂತೆ ಸಭೆಯಲಿ ಬಂದ ಚಿಂತೆ ದಾಹಿಪೆ ನಿನ್ನುತ. ಅಂದು ನೊಂದು ನಿಂತೆ ಸಭೆಯಲಿ ಬಂದ ಚಿಂತೆ ದಾಹಿಪೆ ನಿನ್ನುತ. ಪತಿಗಳೈವರ ಪಂದ್ಯದಂತ್ಯ ಕೃಷ್ಣ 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 ಪತಿಗಳೈವರ ಪಂದ್ಯದಂತ್ಯ ಕೃಷ್ಣ. ಪತಿಗಳೈವರ ಪಂದ್ಯದಂತ್ಯ ಕಾದು ಕಾದು ನೊಂದು ಬಳಲಿದೆ. ಪತಿಗಳೈವರ ಪಂದ್ಯದಂತ್ಯ ಕಾದು ಕಾದು ನೊಂದು ಬಳಲಿದೆ.
ದಹಿಪುತ್ತಿದೆ ಕೃಷ್ಣ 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 ದ್ರೌಪದಿ, ಕಡೆಗೂ ನಿನ್ನ ದುಃಖದ ದಿನಗಳನ್ನ ಸ್ಮರಿಸಿಕೊಂಡು ನೀನೇಕೆ ನಿನ್ನ ಮನಸ್ಥೈರ್ಯವನ್ನ ಹೀಗೆ ನಾಶ ಮಾಡಿಕೊಳ್ಳುತ್ತಿರುವೆ? ನಿನ್ನ ಬಹುದಿನದ ಬಯಕೆಯ ಕಾಲ ಸನಿಹವಾಗುತ್ತಿರುವುದು. ಶಾಂತಳಾಗು ದೇವಿ, ಶಾಂತಳಾಗು. ಶಾಂತಿ ಶಾಂತಿ ಶಾಂತಿ. ಓ, ಇನ್ನು ಬಿಟ್ಟಲ್ಲವೇನನ್ನ ಈ ನಿನ್ನ ಮುಚ್ಚುದರ ಪ್ರಾಂತಿ. ಓ, ವಿಷದ ಕಜ್ಜಾಯವನ್ನು ತಿನ್ನಿಸಿ ನಮ್ಮ ಇವರನ್ನು ಕೊಲ್ಲಲೆತ್ತಿಸಿದ ಓ ವಿಷಜಂತುಗಳೇ, ನಮಗೆ ಶಾಂತಿ. ಕೋಪದ ದೂತ್ಯದಲ್ಲಿ ನಮ್ಮೆಲ್ಲ ಸಿರಿಯನ್ನು ಮರಿಸಿ ಘೋರ ಕಷ್ಟ ಪರಂಪರೆಗಳನ್ನು ತಂದೊಡ್ಡಿದ ಓ ನೈವಂತಿಕರಲ್ಲಿ ನಮಗೆ ಶಾಂತಿ. ಹೊರಲು ಸತಿ ಎಂಬ ತಾರತಮ್ಯವಿಲ್ಲದೆ ತೊಂಬೆ ಸಭೆಯಲ್ಲಿ ಪಾಂಚಾಲಿ ಬಾರನ್ನ ತೊಳೆದಂಚರಿಸಿ ಎಂದು ತೊಡೆತಟ್ಟಿ ಕರೆದನಲ್ಲ, ಆ ಕೂಡಬೇಕು ನೀ ಕೌರವ. ಆಗಲು ಶಾಂತಿ, ಈಗಲೂ ಶಾಂತಿ. 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸ, ಒಂದು ಕಾಡಿನಲ್ಲೇ ಕಳೆದವಲ್ಲ, ಒಂದು ಎಲ್ಲರಿಗಿದೆ ಈ ನಿಮ್ಮ ಶಾಂತಿ. ವೈರಿ ತುರುಕುಳಹದ ಮರನು ವಂಶವನು, ವೈರಿ ತುರುಕುಳಹದ ಮರನು ವಂಶವನು, ಸಿರಿಯೆಂಬೆರದು ದುರಹಂಕಾರದೆ, ಸಿರಿಯೆಂಬೆರದು ದುರಹಂಕಾರ ಧಿಕ್ಕರಿಸುವನು ಸೊಕ್ಕಿನಿಂದವರು. ವೈರಿ ತುರುಕುಳಹದ ಮರನು ವಂಶವನು, ಹಕ್ಕರ ಎಲ್ಲದ ಹಂಗ ಮನುಜರಂದರ ಹಕ್ಕರ ಇಲ್ಲದ ಸೊಕ್ಕಿನ ಕೂಡಲ ಕುನ್ನಿಗಳು, ಹನುಜರೆಂದರ ಹಕ್ಕರ ಇಲ್ಲದ ಸೊಕ್ಕಿನ ಕೂಡಲ ಕುನ್ನಿಗಳು, ಒಕ್ಕಸವೆಲ್ಲೋ ಭಕ್ಷಿದ ನಮಗ ಯಾದವ ಸೈನವರ ಚಂದರಂ, ಒಕ್ಕಸವೆಲ್ಲೋ ಭಕ್ಷಿದ ನಮಗ ಯಾದವ ಸೈನವರ ಚಂದರಂ. ಲೆಕ್ಕಿಸದೆ ಸಕ್ಕರಗಿಸಿ ಒಂದು ಮುಖ್ಯ ಸೇರುವರಣದೊಳಗೆ, ಲೆಕ್ಕಿಸದೆ ಸಕ್ಕರಗಿಸಿಕೊಂಡು ಮುಖ್ಯ ಸೇರುವರಣದೊಳಗೆ ಸಭೆಗಳ ಭಕ್ತಿಯ ಗೌರಿ ಜರಿದ, ಸಭೆಗಳ ಭಕ್ತಿಯ ಗರ್ಭದ ಜರಿ ಓರ್ ಕೂರ್ತವರು ಎಲ್ಲರೂ ಬನ್ನಿ. ವೈರಿ ಗುರುಗುರಹದವರನು, ಗುರುಗುರಹದವರನು ಸಿಗಿದು ಬೀಸಾಡುವನು. ಸೋದರ ಭೀಮಸೇನ, ನಿನ್ನ ಎದೆಯಂತರಾಳದಲ್ಲಿ ಆಗುತ್ತಿರುವ ಭೀಕರ ಹೋರಾಟವನ್ನು ನಾನು ಬಲ್ಲೆ. ಪಾಂಡವರ ಅಭಯದಾತನಾದ ಶ್ರೀಕೃಷ್ಣ ಪರಮಾತ್ಮನು ನಮ್ಮ ಪಕ್ಷವನ್ನ ವಹಿಸಿದನೆಂದು ದ್ಯೂತರು ಸಮಾಚಾರವನ್ನ ತಂದರು. ಇನ್ನೇನೋ ಅರ್ಜುನನೊಡನೆ ಶ್ರೀಕೃಷ್ಣ ಪರಮಾತ್ಮರ ಆಗಮನವಾಗುವುದು. ಶಾಂತನಾಗು ಭೀಮ, ಶಾಂತನಾಗು. ಪಾಂಡವರ ಪ್ರಯತ್ನ
ಪ್ರಯತ್ನಕ್ಕೆ ಪ್ರಸನ್ನನಾದ ಪುರುಷೋತ್ತಮ ಪಾಂಡವರ ಮೊರೆ ಆಲಿಸಿ ಪಕ್ಷವನ್ನ ವಹಿಸಿದೆಯಾ ದೇವದೇವ? ನೀವು ನಮ್ಮ ಮೇಲಿಟ್ಟಿರುವ ಪ್ರೀತಿ ಅಪಾರವಾದದ್ದು ಮುಕುಂದ. ಧರ್ಮನಂದನ, ನನ್ನನ್ನು ಇಷ್ಟೊಂದು ಹೊಗಳುವೆ ಏಕೆ? ಕರ್ತವ್ಯ ಪರಿಪಾಲನೆ ನನ್ನ ಮುಖ್ಯ ಉದ್ದೇಶ. ಅದು ಹಾಗಿರಲಿ, ತಮಗೆ ಸಲ್ಲಬೇಕಾದ ಅರ್ಧ ರಾಜ್ಯದ ವಿಚಾರದಲ್ಲಿ ಯಾವ ನಿರ್ಧಾರವನ್ನು ಕೈಗೊಂಡಿರಿ? ಪರಮಾತ್ಮ, ಅಸ್ಥಿರವಾದ ರಾಜ್ಯದ ಆಸೆಗಾಗಿ ಸಕಲ ಬಂಧು ಬಾಂಧವರನ್ನ ಕಳೆದುಕೊಳ್ಳುವುದರಲ್ಲಿ ಯಾವ ಪ್ರಯೋಜನವಿದೆ ದೇವ? ಉಭಯರು ಒಳಿತಿನಿಂದ ಬಾಳುವುದು ಒಳಿತಲ್ಲವೇ ಪ್ರಭು? ಅಂದರೆ ನಿನ್ನ ಮಾತಿನ ಅರ್ಥ? ಸಮರವನುಲ್ಲನಯ್ಯ ಸಿರಿ ಸಂಪದದಾಸೆಗಾಗಿ. ಪರಮಾತ್ಮ, ಧರ್ಮನಂದನ, ಸಮರವನುಲ್ಲನಯ್ಯ ಸಿರಿ ಸಂಪದದಾಸೆಗಾಗಿ. ಮುರಹರಿ ಮೈಪನಾಗಿ ಪಾಪದ ವರೆಯ ಧರಿಸನಯ್ಯ ಸಿರದಲ್ಲಿ. ಬಂಧು ಬಾಂಧವರ ರಕ್ತದೊಳ್ಳಿನಿಂದ ಅಪವಿತ್ರ ಭೂಮಾತೆಯ ಪವಿತ್ರಗೊಳಿಸಲೆಂತೋ ಮುಂದೆ ಘೋರ ಯುದ್ಧವನೇಪಿಸೆ ಸೈಪನೇ ದಿಟದೆ ಕೆರಳು ಸಂಧಿಯ ಆಪತ್ಬಂಧುವೇ ಕರ ಮುಗಿದು ಬೇಡುವೆನೋ ಕೃಷ್ಣ. ಕೃಷ್ಣ ಪರಮಾತ್ಮ, ಸಕಲ ಬಂಧು ಬಾಂಧವರೆಂಬ ಪ್ರಜಾಕೋಟಿಯನ್ನ ಯುದ್ಧವೆಂಬ ಎಮ್ಮಾರಿಯ ಬಾಯಿಗೆ ತುತ್ತಾಗಿಸಿ ಕಲುಷಿತೆಯಾದ ಭರತ ಭೂಮಾತೆಯ ಶಿರದಲ್ಲಿ ಎಪ್ಪುಗಟ್ಟಿದ ಆ ರಕ್ತದ ಕಣ ಕಣಗಳನ್ನು ಅದಾವ ಜಲದಿಂದ ತೊಳೆದು ಪವಿತ್ರಗೊಳಿಸಲಿ ದೇವಾ. ಆದ್ದರಿಂದ ನೀವು ನಮ್ಮ ಸಂಧಾನಿಯಾಗಿ ಆ ದುರ್ಯೋಧನನನ್ನ ಈ ಶಾಂತಿ ಸಂಧಾನಕ್ಕೆ ಒಪ್ಪುವಂತೆ ಪ್ರಯತ್ನಿಸು ಮುಕುಂದ. ಸತ್ಪುರುಷರ ಹೃದಯ ಮಂದಿರವು ದುಷ್ಟರ ದುರಾಚಾರಗಳಿಂದ ಅಪವಿತ್ರವಾಗಬಾರದೆಂಬ ಪವಿತ್ರವಾದ ಬೋಧೆ ಇದು. ಧರ್ಮನಂದನ, ಪರಮಾತ್ಮ, ನಿನ್ನ ಮನದ ಅಭಿಪ್ರಾಯವೇನೋ ಧರ್ಮಸಮ್ಮತವಾದರೂ ಇದಕ್ಕೆ ನಿನ್ನ ಸಹೋದರ ಅಭಿಮತ? ನಮ್ಮಗಳ ಅಭಿಮತಕ್ಕೆ ಹಕ್ಕಲ್ಗೊಂಡು ನಮ್ಮದಗಂಟು ಬುರೋಧಕಾರದ ಕೋಟೆಯಂತೆ ಭದ್ರವಾಗಿ ಬೆಳೆದು ನಿಂತಿದೆ. ಅದೊಂದು ಬೇಗಿಸಿ ಮುಚ್ಚಿಕೊಳ್ಳಬೇಕಲ್ಲ. ಮಾತೃ ಎಂಬ ಪಾಠವು ನಮ್ಮನ್ನು ಬಂಧಿಸಿದೆ. ಸುಡಬೇಕು ನಮ್ಮ ಏಳು ಜನ್ಮವನ್ನ. ಓ ಭೀಮಸೇನ, ನೀನು ಸಹ ಸಂಧಿಗೆ ಸಮ್ಮತಿಸಿದಂತೆ. ಅರ್ಜುನ, ಇದಕ್ಕೆ ನಿನ್ನ ಅಭಿಮತವೇನು? ವಾಸುದೇವ, ಅಗ್ರಜನ ಮಾತನ್ನು ಅನುಭವಿಸಿ ನಮ್ಮನ್ನೇಕೆ ಸಜೀವಾಯು ಕಲ್ಲುವೆ. ಆದಿಂದಲೂ ಅಪಮಾನ ಅಪಜವ ಅನಿಷ್ಟಗಳೇ ನಮ್ಮ ಇಷ್ಟ ದೈವಗಳಾದವು. ಅವನನ್ನು ಹೋಗಲಾಡಿಸಬೇಕೆಂದರೆ ಅಗ್ರರಾಜನ ಮಾತನ್ನು ಅನುಭವಿಸ ಮುಂಬರಲು ಬಿಡುತ್ತಿಲ್ಲ. ಛೀ, ನಮ್ಮ ಏಡಿ ಜನ್ಮಕ್ಕೆ ಧಿಕ್ಕಾರವಿರಲಿ. ಅರ್ಜುನ, ನೀನು ಸಹ ಸಂಧಿಗೆ ಸಮ್ಮತಿಸಿದಂತೆ ಇನ್ನು ಮಹಾ ಮೇಧಾವಿಗಳಾದ ನಕುಲ ಸಹದೇವರು ಅಣ್ಣನ ಮಾತಿಗೆ ತಲೆಬಾಗುವರು. ತಂಗಿ ದೃಪದ ನರೇಂದ್ರ ನಂದಿನಿ ಏಕಮ್ಮ ಕಿನ್ನಳಾಗಿ ನಿಂತೆ. ಈ ನಿನ್ನ ಪತಿಗಳ ಅಭಿಪ್ರಾಯವು ನಿನಗೂ ಧರ್ಮ ಸಮ್ಮತ ತಾನೇ? ಜನಾರ್ದನ ವೇಣುಲೀಲಾ ಪ್ರವೀಣ ಸರಗೊಡ್ಡಿ ಬೇಡಿದರು ತೋರದಿರೆಯೇ ತೋರದಿರೆಯೇ
ಪಂಜರದ ಗಿಳಿಯನ್ನು ಕಂಡ ಕೆಂಡಾಕ್ಷಿ ಗಿಡುಗನ ಹಾಗೆ ವಾಸುದೇವ ಪಂಜರದ ಗಿಳಿಯನ್ನು ಕಂಡ ಕೆಂಡಾಕ್ಷಿ ಗಿಡುಗನ ಹಾಗೆ ಹುಲಿ ಜಿಗಿದು ಹುಲ್ಲೆಯ ಮರಿಯಂತೆ ಕೊಲ್ವ ಪರಿಯನ್ನ ಕಾಡಿದರು ಹುಲಿ ಜಿಗಿದು ಹುಲ್ಲೆಯ ಮರಿಯಂತೆ ಕೊಲ್ವ ಪರಿಯನ್ನ ಕಾಡಿದರು ನೆರೆದ ಗುರುಧೋಣ ಭೀಷ್ಮರಿರಲು ನನಪತಿಗಳೈವರೆದಿರೋ ಗುರುಧೋಣ ಭೀಷ್ಮರಿರಲು ನನಪತಿಗಳೈವರೆದಿರೋ ಕರತಟ್ಟಿಗೆ ಮೆರೆದು ತುರುವಿಗೆ ಕೈ ಚಾಚಿ ವಸ್ತ್ರಾಪಹರಣವ ಗೈದು ಅಲ್ಲವೇ ಪರಮಾತ್ಮ ಕರತಟ್ಟಿಗೆ ಮೆರೆದು ತುರುವಿಗೆ ಕೈ ಚಾಚಿ ವಸ್ತ್ರಾಪಹರಣವ ಗೈದು ಕೆತ್ತನೆಯ ಶಿಲೆಯಂತೆ ನಿನ್ನ ಬೆತ್ತಲೆಯು ಮಾಡಲೆಣಿಸಿದರು ಕೆತ್ತನೆಯ ಶಿಲೆಯಂತೆ ನಿನ್ನ ಬೆತ್ತಲೆಯ ಮಾಡಲೆಣಿಸಿದರು ನೆರೆದ ಗಣದಿ ಜನಾರ್ದನ ವೇಣುಲೀಲ ಪ್ರವೀಣ ಕೃಷ್ಣ ವಾಸುದೇವ ಧರ್ಮರಾಯರ ಮಾತು ನನಗೆ ಸಮ್ಮತವೆಂದು ನಾನು ಹೇಗೆ ಹೇಳಲಿ ಸ್ವಾಮಿ ಇವರು ಧರ್ಮರಾಯ ಧರ್ಮವೆನ್ನುತ್ತಾ ಧರ್ಮಪತ್ನಿಯನ್ನು ಜೂತದಲ್ಲಿ ಪಣವಾಗಿಟ್ಟು ಸೋತಿರುವರು ಈ ಮಹಾಪ್ರಭುಗಳು ಇವರ ಮಾತು ಧರ್ಮಸಮ್ಮತ ಲೋಕಸಮ್ಮತ ಇನ್ನಿವರು ಭೀಮಸೇನ ಬಂಡಿ ಅನ್ನವನ್ನು ತಿಂದು ಬಂಡ ಬಕಾಸುರನನ್ನೇ ಕೊಂದ ಮಹಾದೋರ್ದಂಡ ನಿಮಗೆ ಏಕೆ ಬೇಕು ಈ ಗದಾದಂಡ ಅದನ್ನು ಬಿಸಿಟು ಕೈಯಲ್ಲಿ ಸೌಟನ್ನು ಹಿಡಿದುಕೊಳ್ಳಿ ಇನ್ನಿವರು ಪಾರ್ಥ ಫಲ್ಗುಣ ಕಿರೀಟಿ ಧನಂಜಯ ಹೀಗೆ ದಶನಾಮಧೇಯ ನಿಮಗೇಕೆ ಬೇಕು ಈ ಗಾಂಡೀವೆ ಅದನ್ನು ಬಿಸಿಟು ಕೈಗೆ ಬಳೆಗಳನ್ನು ಕಟ್ಟಿಕೊಳ್ಳಿ ನಿಮ್ಮಯ ಬಾಳೆ ತಕೆ ನಿಮ್ಮಯ ಬಾಳೆ ತಕೆ ನಿಮ್ಮಯ ಬಾಳೆ ತಕೆ ಸ್ವಾಮಿ ದುರುಳ ವೃಷಾಸರರ ಸೀರೆಯ ಸೆಳೆವಾಗ ದುರುಳ ವೃಷಾಸರ
ಬಾಳೆತಗೆ ನಿಮ್ಮಯ ಬಾಳೆತಗೆ ನಿಮ್ಮಯ ಬಾಳೆತಗೆ ನಿಮ್ಮಯ ಬಾಳೆತಗೆ ನಿಮ್ಮಯ ಬಾಳೆತಗೆ. ವಾಸುದೇವ, ಇವರೆಲ್ಲರೂ ನನ್ನ ಪತಿಗಳೇ ಅಲ್ಲ ಪರಮಾತ್ಮ, ಇವರೆಲ್ಲರೂ ನನ್ನ ಪಾಲಿನ ಮೃತ್ಯು ಸ್ವರೂಪರು. ಅಣ್ಣ, ನಾನು ಮಾಡಿದ ಪ್ರತಿಜ್ಞೆಯನ್ನು ನಾನೇ ನೆರವೇರಿಸಿಕೊಳ್ಳುತ್ತೇನೆ. ನಾನೇ ರಣರಂಗವನ್ನು ಪ್ರವೇಶಿಸಿ ಆತನ ಬಿಸಿ ರಕ್ತದಿಂದ ಈ ನನ್ನ ಕೆಚ್ಚಿದ ಮುಡಿಯನ್ನು ಕಟ್ಟಿಕೊಳ್ಳುತ್ತೇನೆ. ಇದಕ್ಕೆ ನಿನ್ನೊಬ್ಬನ ಸಹಾಯ ನನಗಿದ್ದರೆ ಸಾಕು. ನೀನು ಸಹಾಯ ಮಾಡದೆ ಹೋದರೆ ಅಗ್ನಿಪುತ್ರಿಯಾಗಿ ಜನಿಸಿದ ನಾನು ಅಗ್ನಿಯಲ್ಲಿ ಬಿದ್ದು ಸಾಯುವೆ. ನನ್ನ ಅಗ್ನಿಯಲ್ಲಿ ಬಿದ್ದು ಸಾಯುವೆ. ಈಗ ಚೆನ್ನಾಯಿತು. ಸಹಜರ ಇವರ ಅಭಿಪ್ರಾಯವೇ ಒಂದು, ಈಕೆಯ ಅಭಿಪ್ರಾಯವೇ ಒಂದಾಯ್ತಲ್ಲ ಭೀಮಸೇನ. ಅದಕ್ಕೆ ನೀನೇನು ಮಾಡಿಯೇ? ಏಕೆ ಈಕೆ ಅಭಿಪ್ರಾಯ ಹೀಗಾಯ್ತಲ್ಲ ಎಂದು ತಿಳಿದನಷ್ಟೇ. ಏಕೆ ನೀನು ಕೇಳಲಿಲ್ಲವೇ? ಪ್ರಯೋಜನವೋ ಅಪ್ರಯೋಜನವೋ ನನಗೆ ತಿಳಿಯದಯ್ಯ. ಒಟ್ಟಿನಲ್ಲಿ ಸತಿ ಆರ್ತನಾದವನ್ನು ಆಲಿಸಬೇಕಾದದ್ದು ಪತಿಗಳಾದ ನಿಮ್ಮೆಲ್ಲರ ಕರ್ತವ್ಯವಲ್ಲವೇ? ಏಕೆ ಇನ್ನುಳಿದ ನಾಲ್ವರು ಅವರ ಪತಿಗಳಲ್ಲವೇ? ಅದನ್ನು ಅವರ ವಯಸ್ಸಲ್ಲಿ ಬಗೆಹರಿಸಲಿ. ಅದಕ್ಕೂ ನನಗೂ ಸಂಬಂಧವಿಲ್ಲ. ಸಂಬಂಧವಿಲ್ಲ? ಹಬ್ಬ, ಸಂಬಂಧವಿಲ್ಲದೆಂದು ಕುರುಸಬೇಲಿ ನೀನೇನೆಂದು ನುಡಿದೆ? ಗಂಡ ದುಶ್ಯಾಸನ ಗುಂಡಿಗೆ ಬಿಸಿ ರಕ್ತದಿ ಮಡದಿ ಪಾಂಚಾಲಿಯ ಬಿಡುಗುಡಿಯ ಕಟುವೆನೇನು ತಮ್ಮ ಗಂಡದ ದಂಡದಿ ದುರ್ಯೋಧನನ ತೊಡೆಯ ಪುಡಿಗುಟ್ಟಂ ನುಡಿದೆಯೋ ಗಂಡುಗಲಿ ನೀನಂದು ಡಂಬದ ನುಡಿಗಳ ನುಡಿದೋ ಭಾವ ಮರೆತೆಯೋ ಮರೆತು ನಿದ್ರೆಯೋಳಿಯೋ ಹಿಡಿಂಬ ಮನೋಹರ. ಈ ನಿನ್ನಗುವ ಗಂಟೆಗದ ಕರುಳಿರುವ ನುಡಿ ಗಣ್ಣೀರ ಕರೆದರು ಅಲ್ಲವೇ? ಈ ಗಣ್ಣೀರಿಗೆ ಬದಲಾಗಿ ಹೊಗ ಹೆಣ್ಣಿನ ಗಣ್ಣಲ್ಲಿ ಶತಸಹಸ್ರ ಮಡಿ ಕಮ್ಮರಿ ಧರಿಸುವೆ. ಕೌರವರ ಬೆಂಬಲ ಇರಲಿ. ತಲೆಗೆ ಗುರು ಸಮುದ್ರವ ಸೆಳೆದು ತರುವೆನೋ ದುಷ್ಟ ದುರ್ಯೋಧನ ದುಶ್ಯಾಸನ ದುಷ್ಟ ಕೀಟಗಳ ಬಗೆದ ದುಶ್ಯಾಸನ ಹೊಡೆದ ಹುಡಿಗುಟ್ಟಿ ಪಾತಗೆ ದುರ್ಯೋಧನ ತೊಳೆಯ ದ್ರೌಪದ ಕಟ್ಟಿದೊಯ್ರಿ ನಿನ್ನ ಬಿರುಮುಡಿಯನ್ನು ಕೊಡದಿರು. ಈ ನಿನ್ನ ವಧೆಯನ್ನು ನರಕ ಮಾಡ್ತಾನೋ ಕೇಳನ್ನು ಇವತ್ತು. ಗುಡಿ ಗುಡಿಯುವುದರಲ್ಲಿ ಭೂಮಿ ನಡಿ ನಡಿ ನಡಿಯಲ್ಲಿ ಹುಟ್ಟಿದ ರಭಸಕ್ಕೆ ಸಪ್ತ ಸಾಗರವ ಗುಡಿ ಉಳಿಯುವುದರಲ್ಲಿ ಭೂಮಿ ನಡಿ ನಡಿ ನಡಿಯಲ್ಲಿ ಹುಟ್ಟಿದ ರಭಸಕ್ಕೆ ಸಪ್ತ ಸಾಗರವ ಕುರುವರ ಶಿರವನ್ನು ಕಡಿಯಲು ಬಿಡಲು ಕುರುವರ ಶಿರವನ್ನು ಕಡಿಯಲು ಬಿಡಲು ದಿಗಂಧರ ಮುಳುಗಿ ಬಿಡುವ ದಿಗಂಧರ ಮುಳುಗಿ ಬಿಡುವ ಗುರುಕುಲವ ಕಡಿದಿಡುವೆ ಗುರುಕುಲವ ಕಡಿದಿಡುವೆ ಕುರುಳ ಕೌರವರ ಪರಿಮರಿ ವಿಧವೇ ಕುರುಳ ಕೌರವರ ಪರಿಮರಿ ವಿಧವೇ ಕಾಲ್ಗೋಡ ಗುಡಿ ಗುಡಿ ಬದಲಲ್ಲಿ ಹೇಳಿ ಭೂಮಿ ನಡಿ ನಡಿಗೆ ನಡೆಯಲು ಹುಟ್ಟಿದ ರಭಸಕ್ಕೆ ಸಪ್ತ ಸಾಗರ ನರಕವಂತನ ದಯಮಾಡಿ ಸಂಜೆಯನ್ನು ನಿರಾಕರಿಸಿ ಬಿಡು. ಹೌದು ಧನಾರ್ದನ, ವಿಷ ಸರ್ಪಕ್ಕೆ ಹಾಲುಣಿಸಿ ಕನಿಕರಿಸಿದರೆ ಅದರ ವಿಷವು ಅಮೃತವಾಗಿದೆ. ಮರೆತ ರೇಖೆ ಹಿಂದೆ ನಮಗೆ ನಾನಾವಿಧವಾದ ಕಷ್ಟ ಕೇಸುಗಳನ್ನುಂಟು ಮಾಡಿದ ಆ ಪಾಷಾಣದ ತಲೆ ಸಂಧಿಯೇ ಬಾಳಾಕ್ಷಣ ಮೆಚ್ಚಿಸಿ ಪಡೆದರೆ ಪಾಸಪಸಾಸವಂ ವಿಧ ವಿಧಾಸ್ತ್ರವಂ ಗೈರಿಸಿ
ಹೊಳೆದೇನೆ ನಮ್ಮ ಹೆಸರ ಹರಿಗಳ ಹತಗೈಯಲು ಹರಿದೋಸಾದಿಂದಲೇ ಇಷ್ಟ ಹರಿಗಳ ಹತಗೈಯಲು ಹರಿದೋಸಾದಿಂದಲೇ ಅನುಜರನು ಲಯಿಸುವುದು ತವರ ಜನ್ಮದಗೆ ಕೃಷ್ಣ ಕೃಷ್ಣ ಪಾಂಡವರ ಕೀರ್ತಿ ಪ್ರಸಿದ್ಧ ಆರ್ಚಂದ್ರ ಉಳಿವಾಗದರೆ ಈ ಸಂಧಿಯನ್ನು ನಿರಾಕರಿಸಬೇಕು. ಯುದ್ಧವು ನಡೆದೇ ತೀರಬೇಕು. ಧರ್ಮನಂದನ, ಪರಮಾತ್ಮ, ನಿನ್ನ ಸಹೋದರರು ಭ್ರಾತೃ ಮಮಕಾರದಿಂದ ಬಹಿರಂಗವಾಗಿ ನಿನ್ನ ಅಭಿಪ್ರಾಯಕ್ಕೆ ತಲೆಬಾಗಿದರು. ಅವರ ಅಂತರಂಗದಲ್ಲಿ ಸೇಡಿನ ಜ್ವಾಲೆಯು ದಗದಗನೆ ಎತ್ತಿ ಉರಿಯಲಾರಂಭಿಸಿರುವುದು. ಅದನ್ನು ದಮನ ಮಾಡಲು ಶಕ್ತಿ ಇಲ್ಲದೆ ಈ ರೀತಿ ತವಕಪಡಿಸುತ್ತಿರುವರು. ಇಂತಹ ಪರಿಸ್ಥಿತಿಯಲ್ಲಿ ಯಾವ ನಿರ್ಧಾರವನ್ನು ಕೈಗೊಳ್ಳುವೆ ಧರ್ಮನಂದನ? ಪರಮಾತ್ಮ, ಕಾಳಗೈವುದು ಅಸಮತವೆಮಗೆ ಕಾಳಗೈವುದು ಅಸಮತವೆಮಗೆ ಚಾಲಿಸಬೇಡೆನ್ನ ಬೇಡುವೆ ದೇವಾ ಚಾಲಿಸಬೇಡೆನ್ನ ಬೇಡುವೆ ದೇವಾ ಶಾಂತಿಯಿಂದಲೇ ರಾಜ್ಯವ ಪಡೆವಾ ಕೃಷ್ಣ ಕೃಷ್ಣ ಶಾಂತಿಯಿಂದಲೇ ರಾಜ್ಯವ ಪಡೆವಾ ಶಾಂತಿಯಿಂದಲೇ ರಾಜ್ಯವ ಪಡೆವಾ ಅಂದವ ಮಾಡೆಂದು ಬೇಡುವೆ ದೇವಾ ಅಂದವ ಮಾಡೆಂದು ಬೇಡುವೆ ದೇವಾ ಸಮರದಿಂದ ಒದಗುವ ಪಾಪದ ಫಲವೆಗೆ ಸಮರದಿಂದ ಒದಗುವ ಪಾಪದ ಫಲವೆಗೆ ಕದನವು ಬೇಡ ಮಗೆ ಓ ದೇವಾ ಸಮರವು ಬೇಡ ಮಗೆ ಮುಕುಂದ ಮುರಹರಿ ಕೃಷ್ಣ ಪರಮಾತ್ಮ, ನನ್ನ ಸಮಸ್ತ ವಿಚಾರವನ್ನ ಅರಿತ ಪ್ರಭು ನೀನು. ನನ್ನ ಬುದ್ಧಿಗೆ ಮಂಗು ಕವಿದಿದೆ, ನಿನ್ನಿಚ್ಛೆಯಂತೆ ನಡೆಯಲಿ ಪ್ರಭು. ಧರ್ಮನಂದನ, ನಿನ್ನ ಮನದ ನೆಮ್ಮದಿಗಾದರೂ ಈ ಸಂಧಿ ನಡೆಯಲೇಬೇಕು. ತಂಗಿ ದೃಪದ ನರೇಂದ್ರ ನಂದಿನಿಯ ಕಣ್ಣೀರ ಕಾಲುವೆ ಬತ್ತಿ ಹೋಗಬೇಕು. ಭೀಮಾರ್ಜುನರ ಸೇಡಿನ ಜ್ವಾಲೆ ಆಗಲೇಬೇಕು. ಸಂಧಿಗಾಗಿಯೇ ನಾಳಿನ ಕುರುಸಭೆ. ಸಂಧಿಯಿಂದ ಸರ್ವರಿಗೂ ಕ್ಷೇಮ. ಆಜ್ಞೆ ಮಾಧವ. ಸಹೋದರಿ ವಾಸುದೇವ, ಪತ್ತಿಗಾದ ಅಪಮಾನವನ್ನು ಸ್ವಲ್ಪವೂ ಲೆಕ್ಕಿಸದಿರುವ ಈ ಧರ್ಮರಾಯರ ಮಾತನ್ನು ಕೇಳಿಕೊಂಡು ಸಂಧಿಯನ್ನು ಮಾತ್ರ ಮಾಡಿಕೊಂಡು ಬರಬೇಡವೆಂದು ಇದು ನಿನ್ನಲ್ಲಿ ಸೆರೆಗೊಡ್ಡಿ ಬೇಡಿಕೊಳ್ಳುತ್ತಿರುವನು ಸ್ವಾಮಿ. ತಂಗಿ, ಚಿಂತಿಸದಿರು. ಚಿಂತೆಯ ಬಿಡು ನೀನು ಪ್ರಿಯ ಸೋದರಿ, ಚಿಂತೆಯ ಬಿಡು ನೀನು ಪ್ರಿಯ ಸೋದರಿ, ಸಂತಸವನ್ನು ಪಡೆಲಿ ಮನದಿ, ಚಿಂತೆಯ ಬಿಡು ನೀನು ಪ್ರಿಯ ಸೋದರಿ. ದುರುಳ ದುರ್ಯೋಧನನ ಅಳಿಸುವೆ ಗರ್ವವ,
ಪ್ರಿಯ ಸೋದರಿ ಸಂತಸವನ್ನು ಪಡೆದಿ ಮನದಿ ಚಿಂತೆಯ ಬಿಡುವೆ ಪ್ರಿಯ ಸೋದರಿ ಪ್ರಿಯ ಸೋದರಿ ಪ್ರಿಯ ಸೋದರಿ. ಸಹೋದರಿ ಅಗ್ನಿಸುತೆ, ವಾಸುದೇವ, ನಾನು ಆ ದುರ್ಯೋಧನ ಆಸ್ಥಾನಕ್ಕೆ ತೆರಳಿ ಸರ್ವ ಪ್ರಕಾರಗಳಿಂದಲೂ ಆತನ ಕೋಪವನ್ನೇ ಕೆರಳಿಸಿ ಯುದ್ಧವನ್ನೇ ಸಿದ್ಧ ಮಾಡಿಕೊಂಡು ಬರುವೆ. ನಿನ್ನ ಪತಿಗಳಾದ ಭೀಮಾರ್ಜುನನ್ನು ತಿದ್ದುಕೊಳ್ಳುವ ಭಾರ ನಿನ್ನದಾಗಿರಲಿ. ಪರಮಾತ್ಮ, ನಾನಿಂದು ಬಂದು ಬಹಳ ವೇಳೆ ಆಯಿತು, ನಾನು ಹೋಗಿ ಬರ್ಲಿಕ್ಕೆ ನನಗೆ. ಕೃಷ್ಣ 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 ಪರಮಾತ್ಮ, ನನಗೆ ಹೇ ಮಾಧವ ಮಹಿಮಾ
ವಾಹನ